ಕರುಣೆಯೇ ಇಲ್ವಿ. ಎಷ್ಟು ಅಂತ ನಮ್ಮನ್ನ ಕಣ್ಣೀರು ಹಾಕಿಸ್ತೇನಲ್ಲಪ್ಪ. ಯಾಕೆಂದ್ರೆ ಸಾಕಷ್ಟು ವಿದ್ಯೆಯನ್ನು ಕಲಿತು ಒಂದು ಕೆಲಸವೂ ಇಲ್ಲದೆ ನಮ್ಮನ್ನ ತಿರುಗಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅವರಿಗೆ ನೌಕರಿಯನ್ನು ಕೊಡಿಸುವಂತೆ ಮಾಡಿ, ಈ ನಮ್ಮ ಮನೆತನವನ್ನ ಮುಂದೆ ಬರುವಂತೆ ಮಾಡಿ, ನಮ್ಮೆಲ್ಲರ ಮೇಲೆ ಆಶೀರ್ವಾದ ಇರಲಿ ಅಂತ ಬೇಡ್ಕೊಳ್ತಿದ್ದೀನಿ ನನ್ನಪ್ಪ. ಎಲ್ಲಿವರೆಗೂ ಬರಲು ಕಾರಣ? ಮಗು ಇದ್ದಾಗಲೇ ನಿನ್ನ ತಂದೆ ತಾಯಿಗಳನ್ನ ಕಳೆದುಕೊಂಡು ಗಂಡನ ಆಶ್ರಯದಲ್ಲಿ ಗರಿತಿ ಅಂತ ತಿರುಗುವ ನಿನ್ನ ಬಾಳನ್ನ ಸ್ವಲ್ಪ ವಿಚಾರಿಸಿಕೊಂಡು ಹೋಗೋಣವೆಂದು ಬಂದೆ. ನನ್ನ ಬಾಳನ್ನು ವಿಚಾರಿಸುವ ಅಗತ್ಯ ನಿಮಗಿಲ್ಲ, ಹೋಗಬಹುದು. ಲಕ್ಷ್ಮಿ ಪುತ್ರನಾದ ಈ ರಣದೇವರಿಗೆ ಹೊರಟು ಹೋಗು ಎಂದು ಹೇಳುವುದು ಅಷ್ಟು ಸುಲಭದ ಮಾತಲ್ಲ ಸುವರ್ಣ. ಈ ರಣದೇವ ಕೈ ಮಾಡಿ ಕರೆದರೆ ಸುತ್ತ 25 ಹಳ್ಳಿಯಲ್ಲಿ ಇಲ್ಲಿಯವರೆಗೂ ಯಾರೂ ನನ್ನನ್ನ ಎದುರು ಮಾತನಾಡಿಲ್ಲ. ನನ್ನ ಬಾಳ ಬೆಳಗಿನ ಅಗತ್ಯ ನಿನ್ನಂಥವನಿಂದ ವಿಚಾರಿಸ್ಕೊಳ್ಳಿಕ್ಕೆ ಅಗತ್ಯವಿಲ್ಲ. ನೋಡು, ಬಂದ ದಾರಿಗೆ ಸುಂಕವಿಲ್ಲ ಅಂತ ತಿಳಿದು ಹೊರಟು ಹೋಗ್ತಾ ಇರಲಿಲ್ಲ. ಹೋಗಿ ಎಂದು ನಿರಾಶ್ರಿತಳಾಗಿ ನುಡಿಯೇ ಬೇಡ ಸುವರ್ಣ. ಈ ಸುತ್ತೇಳು ಹಳ್ಳಿಯ ಅರಸನಿಗೆ ಕೈ ಮಾಡಿ ಕರೆದರೆ ವಿಶ್ವ ಸುಂದರಿಯರೇ ಸಾಲಾಗಿ ಬಂದು ನಿಲ್ಲುತ್ತಾರೆ. ರಣದೇವನ ಬಿಸಿ ಅಪ್ಪಿಗೆ ಸುಖಸವೇನು ಅಂತದ್ರಲ್ಲಿ ನೀನ್ ಯಾವ ಲೆಕ್ಕ ಈ ರಣದೇವನಿಗೆ? ಮುಚ್ಚಲೇ ಬಾಯ್ನ. ನೀನಿನ ಹಣ ಆಸ್ತಿಗೆ ಮನಸ್ಸೋತು ಮಾಡಿಕೊಂಡ ಗಂಡನಿಗೆ ಮೋಸ ಮಾಡಿ ನಿನ್ನಂಥ ಮಿಂಡಿನ ಜೊತೆ ಓಡಿ ಬಂದು ಮಲಗಕ್ಕೆ ಶೀಲಗೆಟ್ಟವಳಲ್ಲ ಈ ಸುವರ್ಣ. ನೀ ತೋರಿಸಿವಳಿನ ಹಣ ಆಭರಣ ಕೇವಲ ನಾ ಮೆಟ್ಟಿ ಬಿಟ್ಟು ನನ್ನ ಹಾರಕ ಚಪ್ಪಲಿ ಸಮಾನ. ಕುಳಿಗೂ ಗತಿಯಿಲ್ಲ ಬಡಪಾಯಿ ಹೆಣ್ಣೆ. ಈ ರಣದೇವನ ಸೂಳೆಯಾಗಿ ಸುಖ ಕೊಡುತ್ತೇನೆಂದು ನೀ ಮೃದುವಾಗಿ ನುಡಿದರೆ ಅಂದದ ಅರಮನೆಯನ್ನೇ ಕಟ್ಟಿಸುವೆ ನಿನಗೊಂದು. ಬಾಯ್ನ ಮನಸ್ಸಿನ ಹೆಣ್ಣಿನ ಮೇಲೆ ಒತ್ತಾಯ ಮಾಡಿ ಸುಖ ಕೊಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ಯಾ? ಆದ್ರೆ ನಿಮ್ಮಂತರ ಸಕ್ಕನೆ ಇಳಿಸಬೇಕಾಗಿತ್ತು. ಎಚ್ಚರ. ನನಗೆ ಎಚ್ಚರ ಹೇಳುವ ಪೆದ್ದುರಂಡೆ. ಈ ರಣದೇವನ ಶ್ರೀಮಂತಿಕೆ ಸೊಕ್ಕು ಇಳಿಸುವುದು ಯಾವ ಪುಂಡ ಪುರುಷನಿಂದಲೂ ಸಾಧ್ಯವಿಲ್ಲ. ಈ ರಣದೇವ ಸಿಂಹದಂತೆ ಗರ್ಜಿಸಿದರೆ ಅಡಗುತ್ತದೆ ಈ ಬಾನು. ಶ್ರೀಮಂತ, ನಿನಗೆ ಹಣದ ಹೆಚ್ಚಾಗಿದೆಯೋ? ಹಣದ ಹುಚ್ಚು ಹೆಚ್ಚಾಗಿದೆ, ಅದಕ್ಕಾಗಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀಯ. ನಿನಗೇನು ಗೊತ್ತು? ಪರಮಾತ್ಮನೆಂದು ನಂಬಿರುವ ಈ ಹೆಣ್ಣಿನ ಧರ್ಮವನ್ನ ಈ ಹೆಣ್ಣು ಕಣ್ತಂದು ನೋಡಿದ್ದೆ ಆದ್ರೆ ನನಗತ್ತೆ ಆಕಾಶ, ಬಾಯಿ ಬಿಡುತ್ತೆ ಈ ಭೂಮಿ. ನಿನ್ನ ಸಾವು ಕಟ್ಟಿಟ್ಟ ಬುದ್ಧಿ ಕಳ್ಳಿಲ್ಲ. ಸಾವನ್ನೇ ಕಾಲ್ ಕೈ ಹಾಕಿ ಮೆಟ್ಟಿ ನಿಂತ ಸಾವಿನ ಭಯವಿಲ್ಲ. ಇಂದು ನಿನ್ನನ್ನು ನನ್ನ ಕಾಮದ ಶರಪಂಜರದಲ್ಲಿ ಕೆಡುವುದೇ ಬಿಡಲಾರ ಈ ರಣದೇವ. ಏನಿನ ರಮಣಿಯಾಗಿ ದೂರ ಸರಿಯೋ ಪಾಪಿ.
ಮರಿಬೇಡ ಸುವರ್ಣ. ಈ ಸುತ್ತೇಳು ಹಳ್ಳಿಯ ಅರಸನಿಗೆ ಈ ಸೃಷ್ಟಿಯನ್ನೇ ತನ್ನ ಕೈ ಮುಷ್ಟಿಯಲ್ಲಿ ಹಿಡಿದು ಆಟವಾಡಿಸುವಲ್ಲ ಶಿವನ ಅವತಾರದಲ್ಲಿ ಹುಟ್ಟಿದವನು ಈ ರಣದೇವ. ಅಸಾಧ್ಯವೆಂಬುದು ಯಾವುದೂ ಇಲ್ಲ ಈ ಭೂಮಿಯಲ್ಲಿ. ಸುಮ್ಮನೆ ಮನ ಹೊಯ್ದಾಡಿಸದೆ ನನ್ನನ್ನು ಅಪ್ಪಿ ಮುದ್ದಾಡಿದರೆ ಸರಿ, ಇರದಿದ್ದರೆ ಮಿಡಿನಾಗರನಾಗಿ ಬೋರ್ಗರಿದು ಹರಿದ ಕುಸುಮವನ್ನು ಬೆಂಕಿ ಹಾಕ. ಹೆಣ್ಮಕ್ಳ ಬಗ್ಗೆ ಬಾಯಿ ತೆರೆದು ನೋಡ್ತಾ ಇದ್ದೀಯಾ? ಲೇ, ಒಂದು ಅಂತ ನೀಚ ಕೆಲಸಕ್ಕೆ ನೀನೇನಾದ್ರೂ ಮುಂದಾಗಿದ್ಯಾ ಆದ್ರೆ ಯಾಮವ್ವನ ಹರಕೆ ಕೋಣದಂತೆ ಇಲ್ಲಿ ಕುಳಿತಿದ್ದಾರಲ್ಲ ಈ ಸಮಾಜದ ಬೀರ ಗರತಿಯರು ಹಾಕ್ತಾರೆ ಜೋಕೆ. ಇದೊಂದು ಮೂರ್ಖ ಸಮಾಜ ಸುವರ್ಣ, ಇದೊಂದು ಮೂರ್ಖ ಸಮಾಜ. ಈ ಸಮಾಜದಲ್ಲಿ ಮಾಟಗಾಟಿ ಹೆಣ್ಣುಗಳು ತುಂಬಿ ತುಳುಕುತ್ತಿದ್ದಾರೆ. ನಿನಗೆ ಗೊತ್ತೇ? ಗಂಡ ಕಂಠ ಪೂರ್ತಿ ಕುಡಿದು ಬಂದು ಅರಿವಿಲ್ಲದೆ ಮಲಗಿದಾಗ ಎದ್ದು ಹೋಗಿ ಆಗುವ ತನಕ ಮೀಂಡನೊಂದಿಗೆ ಕಾಮ ಕ್ರೀಡೆ ಆಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಂದು ಭಾನುವಾರ ಆಫೀಸ್ನಲ್ಲಿ ಸ್ಪೆಷಲ್ ಮೀಟಿಂಗ್ ಇದೆ ಅಂತ ಹೇಳಿ ತಾ ಬಯಸಿದ ವಿಟಪುರುಷನೊಂದಿಗೆ ಹೊರವಾಡಿ ಬರುವ ಹೇಸಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನೇ ದೇವರೆಂದು ನಿತ್ಯ ಪಾದ ಪೂಜೆ ಮಾಡಿ ಹರೆಯದ ಹುಡುಗನೊಂದಿಗೆ ಸರಸವಾಗಿ ಬರುವ ಸಜಾತಿ ಸಮಾಜದಲ್ಲಿ ಇಂದು ದೇವರ ಗುಡಿಗೆ ಹೋಗಿ ಬರ್ತೇನೆಂದು ನೆಪ ಹೇಳಿ ದೇವರ ಗುಡಿಗೆ ಹೋಗುವ ಬದಲು ತನ್ನ ಪ್ರೇಮಿಯೊಂದಿಗೆ ಹಾರಾಡಿ ಬರುವ ಇಂದಿನ ಸಮಾಜದಲ್ಲಿ ಅದು ಹೇಗೆ ಓಡಾಡಿಸಿ ಕಡಿತಾರೆ ಈ ನಿನ್ನ ಸಮಾಜದ ಗರತಿ ಗಂಗವರು. ಹೆಣ್ಣುಗಳ ಬಗ್ಗೆ ಕೇವಲವಾಗಿ ನೀನ್ಯಾಕೋ ಮಾತಾಡ್ತೀಯ? ಹೆಣ್ಣುಗಳ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಿದ್ಯಲ್ಲ, ನಿನಗೆ ಜನ್ಮ ಕೊಟ್ಟವಳು ಒಂದು ಹೆಣ್ಣು, ನೀನು ನೀರು ಕುಡಿತಿದ್ಯಲ್ಲ ಆ ಗಂಗಾ ಮಾತೆ ಕೂಡ ಒಂದು ಹೆಣ್ಣು, ಅಷ್ಟೆಲ್ಲ ನೀನೆಲ್ಲ ಕೂಡ ಒಂದು ಹೆಣ್ಣು. ಎಲ್ಲ ಹೆಣ್ಣುಗಳ ಬಗ್ಗೆ ಗೊತ್ತಿದ್ದು ಮನಸ್ಸರಿದ ಒಂದು ಹೆಣ್ಣಿನ ಮೇಲೆ ಕಾಮ ದೃಷ್ಟಿಯನ್ನು ಬೀಳ್ತಿದ್ಯಲ್ಲ, ನೀನೆಂತ ಕೆಟ್ಟ ಸೂಳೆ ಮಗನು. ಹುಟ್ಟಿದ ಸಕ್ಕಿನ ಸೂಳೆ ಶಿವನ ಸತಿ ಪಾರ್ವತಿಯಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಸೂಳೆ ಎಂದೇ ಜೀವಂತ ಉಳಿಸಲಾರೆ. ನಾನೇ ನಿನ್ನ ಜೀವಂತ ಉಳಿಸಲಾರೆ. ಕೊಂಡೆಲ್ಲವೇ ನಿನ್ನ ಮೃದುವಾದ ಶರೀರವನ್ನು ಶ್ರೀಮಂತ ನೆನೆಸಿಕೊಳ್ಳುವ ಹೇಸಿಗೆ ತಿನ್ನುವ ಹಂದಿ ಅಂತವನೇ. ನೀನಿನ ಪಿಸ್ತೂಲಿಗೆ ಹೆದರುವ ಹೆಣ್ಣಲ್ಲವೋ ಇವಳು? ಗಂಡನೇ ಹೆಣ್ಣು. ಗಂಡನೇ ಗಂಡನೇ ಈ ರಣದೇವ ಗರ್ಜಿಸಿದರೆ ನಡುಗುತ್ತದೆ ಆ ಸೃಷ್ಟಿ, ಉದಯಂತೆ ಗುಡಿ ಮಾಡಿದರೆ ಆಕಾಶ. ಅಧಿಕಾರಿ ಗಂಡಾದ ನಿನ್ನ ಕೊಡು ಮಾತೆ ಮುಗಿಯಿತು ನಿನ್ನ ಶೀಲದ ಕತೆ. ರೂಪದ ರಾಕ್ಷಸ ಮರ್ಯಾದೆಯಿಂದ ಸರಿ ಹಿಂದಕ್ಕೆ. ಈ ರಣದೇವನ ಸರಸ ಸಲ್ಲಾಪದಲ್ಲಿ ಅಡ್ಡೈಸಿ ಬಂದ ನೀನ್ಯಾವನಲೇ ಮಂಗ. ಶ್ರೀಮಂತ ಕಟುಕ ಶ್ರೀಮಂತರ ಕಣ್ಣು ಕಿತ್ತು ಕಾಳಿಂಗ ಸರ್ಪವಾಗಿ ಕಚ್ಚಿ ಕೆಡವಲು ಬಂದಿರುವುದು ಪುರುಷರ ಗಂಡ. ಪುರುಷರ ಗಂಡ ಬರೀ ಪುಂಡ ಪುರುಷರ ಗಂಡ ಅಷ್ಟೇ ಅಲ್ಲ, ನಿಮ್ಮಂತ ಕಟುಕ ಶ್ರೀಮಂತರ ಕಣ್ಣು ದೇಹದ ನರಿಸಿ ಹಾಕಲು ಸಿದ್ಧನಾಗಿ ಬಂದಿರುವನು ಈ ವೀರ ಸಿಂಧೂರ. ವೀರ ಸಿಂಧೂರ
ಇಲ್ಲ ಈ ಪರತ ಭೂಮಿಯಲ್ಲಿ. ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಶ್ರೀಮಂತನೆಂಬ ಸತ್ತಿನ ನಾಯಿ ಮತ್ತೊಮ್ಮೆ ಈ ಹುಡುಗಿಯನ್ನು ಬಿಟ್ಟು ಕೊಟ್ಟು ಬದುಕಿ ಬಚಾವಾಗೆಂದು ನೀವು ಬೊಗಳಿದರೆ ನಿನ್ನ ದೇವರ ಮಾಂಸದ ಮುದ್ದೆಯನ್ನು ಅನುಗುಣವಾಗಿ ಕತ್ತರಿಸಿ ನಿನ್ನ ರಕ್ತದಿಂದ ಈ ಸಾಧುವೆ ಪಾನ ಬಯಸುವೆ. ಎಚ್ಚರ! ನನಗೆ ಎಚ್ಚರ ಇರುವ ಹುಚ್ಚು ಸಿಂಧೂರ. ಅವರಿವರ ರಕ್ತ ಕುಡಿಯ ಮಾತ್ರಕ್ಕೆ ನೀನೇನು ವೀರ ಸಿಂಧೂರನೆಂದು ತಿಳಿಯಬೇಡ. ಇದೇ ನಿನ್ನ ರಕ್ತ ಕುಡಿಯುವ ಗಂಡು ಎದೆಗಾರಿಕೆ. ಒಂದು ನಿನ್ನ ತಂದೆ ತಾಯಿಗಳ ರಕ್ತ ಕುಡಿದಾಗ ಹೇಳಿ ಅಂತ ಹೇಳಿರ್ತಲೇ ಈ ನಿನ್ನ ಸೂರತನ. ನನ್ನ ತಂದೆ ತಾಯಿ ಕೊಂದವರು ಯಾರೆಂಬುದನ್ನು ಪತ್ತೆ ಹಚ್ಚುವುದಕ್ಕಾಗಿ ನಾನು ಇಷ್ಟು ದಿನ ರೌಡಿಯಾಗಿ ಊರೂರು ತಿರುಗುತ್ತಿರುವಾಗ ಅವರು ಯಾರೆಂಬುವುದು ಗೊತ್ತಾದರೆ ಹರಿಯ ಮಾಂಸದ ಕೋಳಿ ಹರಿದಂತೆ ಅವರನ್ನು ತಿಂದು ತೇಗಿ ಬಿಡವೇ. ಲೇ ಸಿಂಧೂರ, ದಿಲ್ಲಿ ಅಂಡರ್ ವರ್ಲ್ಡ್ನೆ ಅಲ್ಲಾಡಿಸಿದ ಗಂಡು ಬಲಿ ನಾನೆಂದು ನೀ ನನ್ನೊಂದಿಗೆ ವೈರತ್ವ ಸಾಧಿಸಿದರ ಮಗನ ಸಮಾಧಿಗೆ ಸಾಗಿಸಬೇಕಾಗುತ್ತದೆ. ಮೊದಲು ಶ್ರೀಮಂತನ ಯಾರೆಂಬುದನ್ನು ಅರಿತುಕೊಂಡು ಮಾತನಾಡು. ನೀನು ಯಾರೆಂಬುದನ್ನು ಅರಿತುಕೊಂಡು ಮಾತನಾಡಲ್ಲ. ನೀನು ಪರಕೀಯರೊಡನೆ ಹೋರಾಡಿ ಸ್ವತಂತ್ರ ತಂದು ಕೊಟ್ಟ ಮಹಾತ್ಮ ಗಾಂಧಿಯ ಇಲ್ಲ ಸರ್ಕಾರದ ಸಿಂಹವೆಂದು ಬಿರುದು ಪಡೆದ ಎಸ್.ಪಿ. ಸಾಂಗ್ಲಿಯಾನನ ಧರ್ಮದ ಹೆಸರಿನಲ್ಲಿ ಅಧರ್ಮದ ಅಧಿಪತಿಯಾಗಿ ಮೆರೆಯುತ್ತಿರುವ ಶ್ರೀಮಂತ ನಾಯಿ ನೀನು. ಮಾತಿಗೆ ಮಾತು ಬೆಳೆಸಿ ಈ ರಣಗೆ ಅವರನ್ನು ಕಣಿಕೆ ಬದುಕುವ ಪುಣ್ಯಗಳು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ ಮಗನ. ಒಂದು ವೇಳೆ ಯಾವನಾದರೂ ಹುಟ್ಟಿದರೆ ಗಮನಿಸುವ ಯಮರಾಜನೆಂಬುದನ್ನು ಮರೆಯಬೇಡ. ಹೆಣ್ಣು ನಮ್ಮನ್ನು ಜಮ್ಮ ಕೊಚ್ಚಿಕೊಳ್ಳುವ ಅಡಿಗಮನ ಪುಡಾರಿ ಉತ್ತರಕ್ಕೆ ಪ್ರತಿ ಉತ್ತರ ಕೊಟ್ಟು ವಾದಕ್ಕೆ ಪ್ರತಿ ವಾದ ಹಾಕಿದ ನಿನ್ನಂತ ಕುನ್ನಿಗಳಿಗೆ ಈ ಸಿಂಧೂರನ ರೌಡಿ ಸಾಮ್ರಾಜ್ಯದಲ್ಲಿ ಸ್ಥಳವಿಲ್ಲ. ಮರ್ಯಾದೆಯಿಂದ ಈ ಹುಡುಗಿಯನ್ನು ಬಿಟ್ಟುಕೊಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ಇದೇ ನನ್ನ ಪಿಸ್ತೂಲಿನ ಬಾಯಿಗೆ ಆಹುತಿ ಆಗುವೆ. ಕೈಯಲ್ಲಿ ಕಬ್ಬಿಣದ ಗನ್ನು ಹಿಡಿದು ಎಂದು ಇವಳನ್ನು ನೀ ಕಾಪಾಡಿದ ಮಾತ್ರಕ್ಕೆ ಇವಳ ಶೀಲ ಉಳಿತೆಂದು ತಿಳಿಯಬೇಡ. ಎಂದೆಲ್ಲ ನಾಳೆಯಾದರೂ ಸರಿಯೇ ಇವಳ ಶೀಲನ ಸವೆಯದಿದ್ದರೆ ನನ್ನ ಹೆಸರು ರಾಜಾಧಿರಾಜ ಅವನೇ ಅಲ್ಲ. ನಾನೇನು ಚಕ್ರ ಯುವದ ಬಲೆಯಲ್ಲಿ ನುಗ್ಗಿ ಓಯ್ಲಿಗಳ ರುಂಡವನ್ನು ತಂದಾಡಿ ಮರಳಿ ಬರುವುದು ಗೊತ್ತಾಗದೆ ವೀರ ಮರಣವನ್ನು ಒಪ್ಪಿದ ಅಭಿಮನ್ಯು ನಾನಲ್ಲ. ಈ ಜಗದಲ್ಲಿ ಸರ್ವ ಕೋಟಿ ಜೀವರಾಶಿಗಳಿಗೆ ನಾನೇ ದೇವರಿನೆಂದು ತಪ್ಪಿನಿಂದ ಮೆರೆದು ನರಸಿಂಹನಿಂದ ತನ್ನ ಪ್ರಾಣ ಕಳೆದುಕೊಂಡ ಹಿರಣ್ಯಕಶಿಪು ನಾನಲ್ಲ. ನಾನ್ಯಾರು ಗೊತ್ತೇ? ಹರೆಯುವ ನೀರಿನಿಂದ ಜ್ಯೋತಿ ಬೆಳಗಿಸಿದ ಧರ್ಮ ಜ್ಯೋತಿಯ ಮಗ. ಹಾ ಇರಲಿ, ಯಾರಮ್ಮ ನೀನು? ನಾನು ಈ ಊರ ಬಡ ಶಿವ ಬಸವಂತನ ಹೆಂಡತಿ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ, ನಿಮಗೆ ನನ್ನ ಧನ್ಯವಾದಗಳು. ಹಾ ಇರಲಿ, ನೀವೇನು ಹೋಗಬಹುದು. ಸರಿ ಅಣ್ಣ, ನಾನು ಹೋಗ್ತೀನಿ.
ಮಾಡಿಬಿಡುತ್ತಾರೆ ಈ 21ನೇ ಶತಮಾನದ ಪುಂಡ ಪುರುಷರು. ಅಂತ ನನ್ನ ಮಕ್ಕಳನ್ನ ಕಣ್ಣಲ್ಲಿ ಕೊಂಡಕ್ಕೆ ಕೊಲ್ಲುವನೇ ಈ ಸಿಂಧೂರನ ಬಲವಾದ ಹಠ. ಹುಡುಕುವ ಅಲಮಾರಿಯು ನಾನು ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು ನಿಜ ಹೇಳಲು ಬಾಯಿಲ್ಲ ನನಗೆ ಅಳುವ ಕಣ್ಣಿರಲಿಲ್ಲದ ರಾತ್ರಿಗಳೆಲ್ಲ ಸದ್ಭವ ನೆನಪುಗಳಾಗಿ ಮತ್ತೆ ಹಗಲುಗಳೆಲ್ಲ ದುಃಖದ ಕನಸುಗಳಾಗಿ ಪಾಪದ ಎತ್ತಿನ ಬಂಡಿಯ ಕೆಟ್ಟಡಿಯಾಗಿ ಈ ಬಾಳುವಂಬ ಮನಸ್ಸಲ್ಲಿ ಕಟ್ಟಡಿಯಾಗಿ ಕಾಣುವುದೇ ಇಲ್ಲಿ ದಿನ ಕಥೆಗಳಾಗಿ ಕಾಣುತ್ತ ಮನುಷ್ಯನ ಆಸೆಗಳೇ ವ್ಯಥೆಗಳಾಗಿ ಉಳಿಯುತ್ತ ಇದು ಯಾರು ಇರಲಿಲ್ಲದ ಹುಡುಕುವ ಅಲೆಮಾರಿಯು ನಾನು ಕಲ್ಲಾಪುರದ ಬಸವೇಶ್ವರಿ, ಹೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀ ಕೃಷ್ಣ ಪರಮಾತ್ಮನೇ, ನಾನು ಇಲ್ಲಿಯವರೆಗೂ ಕಲಿತ ವಿದ್ಯೆಗೆ ತಕ್ಕ ಪ್ರತಿಫಲ ಇನ್ನು ಕೆಲವೇ ದಿನಗಳಲ್ಲಿ ಕೈಬಿಡುವ ಕಾಲ ಬಂದಿದೆ. ಆದರೆ ಪೊಲೀಸ್ ಹುದ್ದೆಯೇ ಬೇಡವೆಂದು ಕಠೋರವಾಗಿ ನುಡಿದ ನನ್ನ ಮಾವ ಬಸವಂತನಿಗೆ ಗೊತ್ತಿಲ್ಲದಂತೆ ತನ್ನ ಕೈಯಲ್ಲಿರುವ ಚಿನ್ನದ ಬಳೆಗಳನ್ನು ಮಾರಿ ನನಗೆ ನೌಕರಿಗೆ ಹಣ ತುಂಬಿದಳು ನನ್ನ ತಂಗಿ ಸುವರ್ಣ. ನನ್ನ ತಂಗಿಯ ಆಸೆಯಂತೆ ನನಗೆ PSI ನೌಕರಿ ದೊರೆತರೆ ನನ್ನ ಬಾಳು ಬೆಳಕಾಗುವುದರಲ್ಲಿ ಸಂದೇಹವೇ ಇಲ್ಲ. ಓಹೋ, ಇಂಟರ್ವ್ಯೂಗೆ ಲೇಟ್ ಆಯ್ತು, ನಾ ಇನ್ನು ಬರುತ್ತೆ. ಸುವರ್ಣ ಲೇ ಸುವರ್ಣ, ಎಲ್ಲಿದ್ದಿ? ಬೇಗ ಬಾರಿ. ಏನಾಯ್ತು? ಈ ವರ್ಷ ಯುಗಾದಿ ಹಬ್ಬಕ್ಕೆ ನಮ್ಮೆಲ್ಲರಿಗೂ ಹೊಸ ಬಟ್ಟೆಗಳು ತಂತೇನೆ. ಹೌದು, ಭಾರಿ ಒಳ್ಳೆ ಕೆಲಸ ಮಾಡಿ. ಅಲ್ಲಿ ಮನೆಗೆ ಬೀಗರು ಬರ್ತಾರೆ, ಬೆಲ್ಲ ಬೇಳೆ ತೆಗೆದುಕೊಂಡು ಬನ್ನಿ, ಹಾಗೆ ತರಕಾರಿ ತೆಗೆದುಕೊಂಡು ಬನ್ನಿ ಅಂದ್ರೆ ಬಟ್ಟೆಗಳನ್ನ ತೆಗೆದುಕೊಂಡು ಬಂದಿರಲ್ರಿ, ನಿಮಗೆ ಹುಚ್ಚಿನ ಏನು? ಮನೆಯಲ್ಲಿ ಸಕ್ಕರೆ ಬೇಳೆ ಬೆಲ್ಲ ಇಲ್ಲದಿದ್ರೆ ಏನಾಯ್ತು ಸುವರ್ಣ? ಅಕ್ಕ ಪಕ್ಕದವ್ರ ಎದುರಿಗೆ ಹಳೆ ಬಟ್ಟೆ ಧರಿಸಿ ಹಬ್ಬ ಆಚರಣೆ ಸರಿಯಲ್ಲ ಅಂತ ತಿಳಿದು ನಮ್ಮೆಲ್ಲರಿಗೂ ಹೊಸ ಬಟ್ಟೆಗಳು ತಂತೇನೆ. ರೀ, ಹೊಟ್ಟೆಗೆ ಹಿಟ್ಟು ಇಲ್ದಿದ್ರು ಜುಟ್ಟಿಗೆ ಹಾಕ್ಬೇಕ್ರಿ ಮಲ್ಲಿಗೆ ಹೂವು, ಅಂತದ್ರಲ್ಲಿ ನಮಗೆ ಹಾಕ್ಬೇಕು ಈ ಹೆಗ್ಗಡಿಯ ಜಾತ್ರೆ. ನನಗಿಷ್ಟವಾದ ರೇಷ್ಮೆ ಸೀರೆ, ನಿನ್ನ ಮೈದನ ಲಕ್ಷ್ಮಣನಿಗೆ ಒಂದು ಧೋತಿ ಸೆಟ್, ಹಾಗೂ ನಿಮ್ಮ ಅಣ್ಣ ಸಂತೋಷನಿಗೆ ಒಂದು ಪ್ಯಾಂಟ್ ಒಂದು ಸೆಟ್ ತಂದಿದ್ದೇನೆ. ಈಗ ಸಂತೋಷವಾಗುತ್ತೆ ನಿನ್ನ ಮನಸ್ಸಿಗೆ. ಯಾಕೆ ಸುವರ್ಣ ನಿನ್ನ ಕಣ್ಣಲ್ಲಿ ನೀರು? ಹಾಗಲ್ಲ ರೀ, ಮನೆ ಯಜಮಾನ ನೀವು ಅಂದಾಗ ನಮ್ಮೆಲ್ಲರಿಗೂ ಬಟ್ಟೆನ ತಂದ್ರಿ, ಆದ್ರೆ ನೀವು ಮಾತ್ರ ಹಳೆ ಬಟ್ಟೆನೇ ಹಬ್ಬ ಮಾಡ್ತೀರಾ, ಅದಕ್ಕಾಗಿ ದುಃಖ ಬರ್ತಾ ಇದ್ದಾರೆ. ಹಾಗಲ್ಲ ಸುವರ್ಣ, ನೀವೆಲ್ಲರೂ ನಗು ನಗುತ್ತಾ ಸುಖವಾಗಿದ್ದರೆ ಅದೇ ನನಗೆ ಬಟ್ಟೆ ಬರೀ. ಒಟ್ಟಿನಲ್ಲಿ ನೀವೆಲ್ಲರೂ ಸುಖವಾಗಿರ್ಬೇಕನ್ನೋದೇ ನನ್ನ ಆಸೆ. ಸಾರ್ಥಕವಾಯ್ತ್ರಿ ನನ್ನ ಜನ್ಮ, ನಿಮ್ಮಂತಹ ಪತಿಯನ್ನು ಪಡೆದ ನಾನೇ ಭಾಗ್ಯವಂತ. ಹಾ ಇರ್ಲಿ ಸೋನ, ಬಟ್ಟೆಗಳನ್ನು ಒಳಗಿಟ್ಟು ಒಳಗೆ ಗಳಕ್ಕೆ ಹಾಕಿರುವ ಜೊತೆಗೆ ಬರ್ಕೊಂಡು ತೆಗೆದುಕೊಂಡು ಬಾ. ನಾನು ಹೊಲಕ್ಕೆ ಹೋಗಿ ಚಕ್ರ ಹೊಡ್ಕೊಂಡು ಹೋಗಿ ಬರ್ತೇನೆ. ತರ್ತೀನಿ, ನೀವಿಲ್ಲೇ ಇರಿ.
ಲಕ್ಷ್ಮಣ ಇಲ್ಲ ಮನೆಯಲ್ಲಿ. ಮನೆಗಿಡನ್ರಿ ಬಂದು ಸೀದಾ ಮಲ್ಕೊಂಡಿದ್ದಾನೆ, ಏನೋ ತಲೆನೋವು ಅಂತೆ. ಹೌದಾ? ನಮ್ ಬೇರೆ ಡಾಕ್ಟರ್ ಕಡೆ ಹೋಗಿ ತೋರಿಸ್ಕೊಂಡಿದ್ದಾರೆ, ಹೇಳಬೇಕಿಲ್ಲ. ರೀ ಡಾಕ್ಟರಿಗೆ ತೋರಿಸ್ಬೇಕಾದ್ರೆ ಹಣ ಬೇಕು, ಹಣ ಇಲ್ಲ ಅಂತ ಮಲಗಿದ್ದಾನ್ರಿ. ಹಣ ತಂದರೆ ನನ್ನ ಹತ್ತಿರ ತೋರಿಸಿಕೊಳ್ಳಲು ಬನ್ನಿ, ದುಡ್ಡು ಇರದಿದ್ದರೆ ಬರಬೇಡಿ ಎಂದು ಯಾವ ಕಾಲಕ್ಕೂ ನುಡಿಯುವ ಕಲ್ಲು ಹೃದಯಗಳಲ್ಲ ಸುವರ್ಣ ನಮ್ಮ ಬೇಮ ಡಾಕ್ಟರ್ ಸಾಹೇಬರು. ಚೆಕ್ ಮಾಡಿಸಿ ಸೂಚಿಸಿಕೊಂಡ ನಂತರ ಈಗ ದುಡ್ಡಿಲ್ಲ ನನ್ನ ಹತ್ತಿರ, ನಾಳೆ ತಂದು ಕೊಡ್ತೇನೆಂದರೆ ಹಸನ್ಮುಖನರಾಗಿ ಆಯ್ತು ನಾಳೆ ತಂದು ಕೊಡಿ ಅಂತ ಹೇಳುವ ವಿಶಾಲ ಹೃದಯಗಳು ನಮ್ಮ ಬೇಮ ಡಾಕ್ಟರ್ ಸಾಹೇಬರು. ಬಡ ಜನರ ಸೇವೆಯೇ ತನ್ನ ಪ್ರಾಣದ ಉಸಿರೆಂದು ಕೈಗೆ ಕಂಕಣ ಕಟ್ಟಿ ವೇಳೆಯ ಪರಿಜ್ಞಾನವಿಲ್ಲದೆ ರೋಗಿಯ ರೋಗವನ್ನು ಹೊಡೆದೋಡಿಸುವ ವೀರ ಕೇಸರಿಯೇ ನಮ್ಮ ಬೇಮ ಡಾಕ್ಟರ್ ಸಾಹೇಬರು. ನಮ್ಮ ಊರಿನಲ್ಲಿ ಸಣ್ಣ ಹುಡುಗ ಬಂದು ನಮ್ಮೊಬ್ಬನಿಗೆ ಆರಾಮಿಲ್ಲ ಅಂದ್ರು ಅವರ ಮನೆ ಮನೆಗೆ ಹೋಗಿ ಬಡವರು ಶ್ರೀಮಂತರು ಎನ್ನದೆ ಭೇದ ಭಾವ ಇಲ್ಲದೆ ಎಲ್ಲರನ್ನು ಹೋಗಿ ಚೆಕ್ ಮಾಡಿಸಿ ಬರುತ್ತಾರೆ ನಮ್ಮ ಬೇಮ ಡಾಕ್ಟರ್. ಒಟ್ಟಿನಲ್ಲಿ ಆ ದೇವರವರನ್ನು ಸುಖವಾಗಿರಲೆಂದು ಕಲ್ಲಾಪುರ ಬಸವನಲ್ಲಿ ಬೇಡಿಕೊಳ್ಳುತ್ತೇನೆ. ಸುವರ್ಣ, ಏನ್ರಿ ಒಂದು ನಿನ್ನ ಮಧುರವಾದ ಕಂಠದಿಂದ ಒಂದು ಇಂಪಾದ ಗೀತೆ. ಮಧುರವಾದ ಕಂಠ ಅಂತ ನಿಮ್ ಕಂಠ ಕೇಳಿದ್ರೆ ಓಡ್ ಹೋಗಕ್ ಅನ್ಸತಿ. ಮಧುರವಾದ ಕಂಠ ಅಂತ ಇಲ್ಲ ಸುವರ್ಣ, ನಿನ್ನ ಮಧುರ ಕಂಠ ಅಷ್ಟು ಇದೆ. ಡಾಕ್ಟರ್ ತೋರ್ಸ್ಬೇಕಾದ್ರೆ ಗೊತ್ತಾಗುವಂದ್ರೆ ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಂತಿ, ಹಿಪ್ಪಿ ತೀಡಿ ಇಟ್ಟ ಗೊಂಬಿ ಹಂಗ ನೀಂತಿ, ಕಪ್ಪ ಚುಕ್ಕಿಗಲ್ಲ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಕಪ್ಪ ಚಿಕ್ಕಿ
ಮಾಡಿ ಹೊಲ್ದಾಗ ಬರೀ ಕೆಲಸ ಮಾಡ್ರಿ, ಬೇರೆ ಏನು ಮಾಡ್ಬೇಡಿ. ಆಯ್ತು ಅವಳ ಸರಿ, ಆಯ್ತು. ಯಾರಿದ್ರು ಬಸವಣ್ಣನ ತಮ್ಮ ಲಕ್ಷ್ಮಣನ ಮನೆ ಇದೆ ಬನ್ನಿ. ಹೌದು, ಇದೆ ಮನೆ. ಅಲ್ಲಿಗೆ ತಾವೇ ಹತ್ತೂರಿನ ಅಸಲ ತಂಗಿ. ಅಂದ್ರೆ ನೀವು ನಾನು ಇವರ ಹುಲಿ ಶ್ರೀಮಂತ ರಣದೇವನ ತಂಗಿ ಸುಕನ್ಯಾ ಅಂತ. ತಾವ್ಯಾರಂತ ನನಗೆ ಗೊತ್ತಾಗಲಿಲ್ಲ. ನಾನು ಲಕ್ಷ್ಮಣನ ಅತ್ತಿಗೆ ಸುವರ್ಣ ಅಂತ. ಅಂದ ಹಾಗೆ ನನ್ನ ಮೈದಾನರಿ ಮಣ್ಣನ ಜೊತೆ ಏನಾದ್ರೂ ಹೊಡೆದಾಡಿ ಬಡದಾಡಿ ಬಂದ? ವಿನಾಕಾರಣವಾಗಿ ಒಬ್ಬರ ಜೊತೆ ಹೊಡೆದಾಡುವಂತ ಕೆಟ್ಟ ಮನಸ್ಥಿತಿ ನಿನ್ನ ಮೈದಾನನಿಗಿಲ್ಲ ಅಕ್ಕ. ಇದೇನಮ್ಮ ಬಂದಿದ್ದೆ ಈಗ ಅಕ್ಕ ಅಂತ ಕರಿತಾ ಇದೆಯಲ್ಲ, ಅಂದ್ರೆ ನೀನು ಅದು ಹ್ಮ್. ಅದು ಸಾಕು ಸಾಕು ಸಾಕು. ನೀ ಅದು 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 ಅಂತ ನೆಲ ಯಾವಾಗ ಬಗುದಿಯೋ ಆವಾಗಲೇ ಗೊತ್ತಾಯ್ತು ನನ್ನ ಮೈದನ ಲಕ್ಷ್ಮಣನಿಗೂ ನಿನಗೂ. ಹಾ, ಅವರನ್ನೇ ಪ್ರೀತಿಸಿ ಮದ್ವೆ ಕೂಡ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ನಿರ್ಧಾರ ಮಾಡೇ ಹೌದು. ನಮ್ಮ ಒಂದು ಮಾತು ಕೇಳಾರ್ದೆ ಈಗ ಕೇಳ್ತಿಲ್ಲ. ಹಾ, ಗೊತ್ತಾಯ್ತು. ನನ್ನ ಮೈದನ ಲಕ್ಷ್ಮಣನನ್ನ ನೀನು ಮನಸ್ಸಾರೆ ಪ್ರೀತಿಸ್ತಿದ್ಯಾ ಅಂತ ನನಗೆ ಗೊತ್ತಾಯ್ತು. ಸ್ವಲ್ಪ ಲಕ್ಷ್ಮಣನ್ ಕರಿತೀರಾ? ಯವ್ವ, ನೀವು ಬಂದದ್ದ ಅದಕ್ಕೆ ಕರಿದಾರದೇ ಇರ್ತಿದ್ದೀನಿ. ತಮ್ಮ ಲಕ್ಷ್ಮಣ, ಏ ಲಕ್ಷ್ಮಣ, ನೋಡ್ ನಿನ್ನ ಹುಡುಗ ಯಾರು ಬಂದಿದ್ದಾರೆ ಅಂತ. ಸುಕನ್ಯಾ, ನೀನೇಕೆ ಇಲ್ಲಿಗೆ ಬರಲು ಹೋದೆ? ಅಲ್ಲಲ್ಲಲ್ಲೇ ನೀನು ಹುಡುಗ ಗೊತ್ತಾಗ್ತಂತ ಹೆದರ್ತಿದ್ಯಲ್ಲ. ಯಾಕೆ ಈ ನಿನ್ನ ಪ್ರೀತಿ ವಿಚಾರ ನಿನ್ನ ಅತ್ತಿಗೆ ಗೊತ್ತಾಯ್ತು ಅಂತ ಭಯ ಪಡ್ತಾ ಇದೀಯಾ? ಹೌದು ಅತ್ತಿಗೆ, ಮೊದಲಿನಿಂದಲೂ ನಮಗೂ ನನಗೂ ಸರಿ ಇಲ್ಲ. ಅಂತದಲ್ಲಿ ನಮ್ಮಿಬ್ಬರ ಪ್ರೀತಿಯ ವಿಷಯ ಅಣ್ಣ ಅತ್ತಿಗೆರಾದ ನಿಮಗೆ ಗೊತ್ತಾದರೆ ನಿಮ್ಮ ಮನಸ್ಸಿಗೆ ತುಂಬಾ ನೋವು ಮಾಡಿಕೊಳ್ಳುತ್ತೀರಿ ಎಂದು ನಿಮಗೆ ತಿಳಿಸಲಿಲ್ಲ. ದಯವಿಟ್ಟು ನಾನು ಕ್ಷಮಿಸುತ್ತೇನೆ, ಕ್ಷಮಿಸು. ಯಪ್ಪ, ನಾನು ಯಾಕೆ ಭಯ ಪಡ್ಕೊಂಡ್ಲು? ಬೇಕಂತ ಹಠ ಹಿಡಿದು ಪಡ್ಕೊಂಡಿದ್ದಿ ಸಣ್ಣ ಹುಡುಗ, ಭಯ ಪಡ್ದೆ ನೋಡು. ನಿನ್ನ ಅವಳ ಪ್ರೀತಿ ವಿಚಾರಕ್ಕೆ ಆ ಭಗವಂತನೇ ಅಡ್ಡಿ ಹಾಕದೆ ಇರ್ಬೇಕಾದ್ರೆ ಇನ್ನು ನಮ್ಮದೇನು ನೋಡು. ನೀವಿಬ್ರು ಮಾತಾಡ್ತಾ ಇರಿ, ನಿಮ್ಗೋಸ್ಕರ ಕಾಫಿ ತರೋ ಟೀ ತರೋ? ನಿನಗೇನು ತರಲ್ಲ, ನಿನಗೊಂದ್ಸತಿ ಕಾಫಿ ತರ್ತಾನ. ಬರೀ ಮಾತಾಡಿ ಏನಾರ ಮಾಡಿ ಕಮ್ಮಿ ಮಾಡಿ. ಇಲ್ಲ ಇಲ್ಲ ಇಲ್ಲ, ಏನು ಮಾಡ ನೀ ಅಲ್ಲಿ ನಿಂದ್ರು, ನೀ ಎಲ್ಲ ನಿಂದ್ರವ. ಇನ್ನು ಮದುವೆ ಆಗಿಲ್ಲ ಏನಾರ ಹತ್ರ ಬಂದು ಹೇಳ್ರ ಮತ್ತ. ಏನ್ ಕಾಡ್ತಿ, ಹೋಗೈತಿ ಸಾಕು. ಪಾಪ ಪಾಪ ಮರಿ ಎಲ್ಲ ನೀನು. ಸರಿ, ಸಣ್ಣ ಹುಡುಗಿ ಜೊತೆ ಹಾಡ್ಗ ಹಾ ಸುಕನ್ಯಾ, ಈ ಬಡವನ ಗುಡಿಸಲಿಗೆ ಆಗಮಿಸಿದ ಹೊಸಗತಿಯಿಂದ ಕೇಳಬಹುದಾ? ಹತ್ರ ಬನ್ನಿ, ಮಾತನಾಡಿ ಹಾಡಿ ಕುಡಿಯೋಣ ಅಂತ ಬಂದೆ. ನಮ್ಮಿಬ್ಬರ ಪ್ರೀತಿ ವಿಷಯ ನಿಮ್ಮ ಮಣ್ಣನಿಗೆ ಗೊತ್ತಾಗಿ ಅವನೇನಾದ್ರೂ ನಮ್ಮ ಮೇಲೆ ಗುಂಡದಲ್ಲಿ ತೋರಿಸಲು ಮುಂದಾದರೆ ನಡಿ. ಹೀಗಾಗಿ ಹಾಲು ಕುದ್ದು ಗಂಡದಲ್ಲಿ ಗುಂಡ ಇರಿಸಿಕೊಂಡಿರುವ ನಿಮ್ಮಂತವರನ್ನ ಎದ್ದು ಹಾಕೊಳ್ಳೋಕೆ ಸಾಧ್ಯವೇ ಇಲ್ಲ ನನ್ನ. ಹಾಗಾದರೆ ಕೋಗಿಲೆಯಂತೆ ಹಾಡಿ ನವಿಲಿನಂತೆ ನರ್ತಿಸುವ ಹೇ ನನ್ನ ಹೃದಯದ ರಾಣಿ. ಹೃದಯದ ರಾಜ. ಹೂದುಂಬಿಗೆ ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ಎದೆಗೆ ತಂದು ಸಂಗಾತಿ
ಸುಕನ್ಯಾ, ನಮ್ಮ ಮನೆ ಹಿತ್ತದಾಗ ತಿಪ್ಪಿಕಾಯಿ ಬಜಿ ಇತ್ತು. ತಿಪ್ಪಿಕಾಯಿ ನಮ್ಮ ಮತ್ತಿಗೆ ಒಳಗೆ ಬಜಿ ಮಾಡಿದ್ರೆ ಬಿಸಿ ಬಿಸಿ ಕಾಫಿ ಕೊಡೋದು ತಿನ್ಕೊಂಡು ಹೋಗಿದ್ನಲ್ಲಿ. ಆ ರಣದೇವನಿಂದ ಆ ಸುವರ್ಣನ ಶೀಲವನ್ನು ಮಾಡಿಸಲು ಮಾಡಿದ ಈ ಸಮರ್ಥನ ಮೂಲತಂತ್ರ ಸಫಲವಾಗದೆ ವಿಫಲವಾಯಿತು. ಈ ವಿಫಲದ ಪ್ರತಿಫಲ ನಾನಾಗಿ ನಾ ಹಚ್ಚುವೆ ಆ ಸುವರ್ಣ ಶೀಲಕ್ಕೆ ಕೈ. ಸುವರ್ಣಿ, ಸುವರ್ಣ ಎಂದರೆ ಬಂಗಾರ. ಜಗಿಸುವ ಸೀರೆಯನ್ನುಟ್ಟು ಹೆಸರಿಗೆ ತಕ್ಕಂತೆ ಬಂಗಾರದಂತೆ ಮಿಂಚಿ ಮಿನುಗುತ್ತಿರುವ ನಿನ್ನ ಸೌಂದರ್ಯದ ಸೌಂದರ್ಯದ ಸರದಾರ ನಾನಾಗಿ ದುಂಡಾದ ಆ ನಿನ್ನ ಮೃದುವಾದ ನಿನ್ನ ಶರೀರವನ್ನು ದಂಡಿಸುವ ದಂಡನಾಯಕ ನಾನಾಗದಿದ್ದರೆ ನನ್ನ ಹೆಸರು ಸರದಾರ ಸಮರ್ಥನೇ ಅಲ್ಲ.